ಅಣ್ಣ ನೀನು ಈ ರಸ್ತೆಯಲ್ಲಿ ಬಂದಾಗ ನನ್ನ ಮಗಳು ಚಿಕ್ಕ ಮಗು ಎತ್ತಿಕೊಂಡು ಒಂದು ಫೋಟೋ ತೆಗೆಸಿದ್ದು ನಮ್ಮ ಮನೇಲಿ ಇಟ್ಕೊಂಡಿದ್ದೀನಿ ಇವತ್ತು ದೊಡ್ಡವಳಾಗಿದ್ದಾಳೆ ನೀನು ಮುಖ್ಯಮಂತ್ರಿ ಆದಮೇಲೆ ನನ್ನ ಹೆಣ್ಣು ಮಗಳನ್ನ ನಾನು ತೀರ್ಮಾನ ಮಾಡಿದ್ದೀನಿ ನನ್ನ ಮಗಳನ್ನ ಅವಳು ಬಿಎಸ್ಸಿ ಓದ್ತಾ ಇದ್ದೀನಿ ಅಂದ್ಲು ನನ್ನ ಮಗಳನ್ನ ಯಾರಿಗೂ ನಗರದವ್ರಿಗೆ ಕೊಡೋದಿಲ್ಲ ಹಳ್ಳಿ ರೈತನ ಮಗನಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಣ್ಣ ಅಂತ ಹೇಳಿ ಆ ಅತ್ತೆಳ್ಳಿನಲ್ಲಿ ಇವತ್ತಲ್ಲಿ ಹೇಳ್ತಾರಲ್ಲಿ ಆ ಜನ್ಮ ಕೊಟ್ಟು ತಂದೆ ಅದರಿಂದ ನನ್ನ ರೈತರು ಜನ ಹುಡುಕಂಬರ ಕಾಲ ಬರುತ್ತೆ ನಾನಿವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ ನಾನು ತರ್ತಾ ಇರತಕ್ಕಂತ ಕಾರ್ಯಕ್ರಮಗಳು ಈ ಪಂಚರತ್ನ ರಥಯಾತ್ರೆಯಲ್ಲಿ ಪಂಚರತ್ನ ಕಾರ್ಯಕ್ರಮದಲ್ಲಿ ಹಳ್ಳಿಯ ಹಳ್ಳಿಯನ್ನ ಹುಡುಕಂಬರ ಕಾಲ ಬರುತ್ತೆ ಇಲ್ಲಿವರೆಗೆ ಏನು ಅನ್ನದಾತರನ್ನ ಇವತ್ತು ಅಸಡ್ಡಿ ಹಾಕೊಂಡಿದ್ದಾರೆ ಹಳ್ಳಿ ಮಕ್ಕಳನ್ನ ಹುಡುಕಂಬರಬೇಕು ಆ ರೀತಿ ಮುಂದಿನ 5 ವರ್ಷದಲ್ಲಿ ನನ್ನ ರೈತರ ಆರ್ಥಿಕ ಶಕ್ತಿಯನ್ನ ನರೇಂದ್ರ ಮೋದಿ ತರ ಹೇಳಲ್ಲ ನಾನು ಮಾಡಿ ತೋರಿಸಬೇಕು ಅನ್ನೋದಕ್ಕೋಸ್ಕರಲೇ ಇವತ್ತು ಹೊರಟಿದ್ದೇನೆ ನಾನು ಹೊರಟಿದ್ದೇನೆ ಆ ಒಂದು ಹಿನ್ನೆಲೆಯಲ್ಲಿ ಫ್ರೀಡಂ ಆಪಲ್ ಕಲ್ತು ಬೇಕರಿ ಶುರು ಮಾಡಿದ್ದೀರಾ ಹಾಗಾದ್ರೆ ನಿಮ್ಮ ಕೇಕ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ನಾನು ನಮ್ಮ ತಂದೆಯವರು ಉಳಿಯದೆ ಕಷ್ಟ ಆಯ್ತು ಮೊನ್ನೆ ನಾವು ಮಣಿಪಾಲ ಆಸ್ಪತ್ರೆ ಸೇರಿಸಿದ್ದು ಕೈ ಹಿಡ್ಕೊಂಡು ಹೇಳಿದ್ದೆ ನಾನು ದಯವಿಟ್ಟು ಶಿವನ ಪಾದ ಅಶುಲಭ ನೀವು ಸೇರೋಕ್ಕಾಗಲ್ಲ ಶಿವ ಅಶುಲಭವಾಗಿ ನಿಮ್ಮನ್ನು ಕರ್ಕೊಳ್ಳಲ್ಲ ನನಗೆ ಮಾತು ಕೊಡಬೇಕು ನೀವು ಸಾಧನೆ ಮಾಡೋಕ್ಕಾಗದೇ ಇದ್ದಿದ್ದನ್ನ 60 ವರ್ಷದಲ್ಲಿ ನಾನು ಅದನ್ನು ಮಾಡಿ ತೋರಿಸಿ ನಿಮ್ಮ ಹೆಸರು ಉಳಿಸಬೇಕು ಅಂತ ಇದ್ದೇನೆ ನೀವು ಜೀವಂತ ಇರಬೇಕು ನಾನು ಈ ಕಾರ್ಯಕ್ರಮಗಳನ್ನು ಈ ನಾಡಿನ 6.5 ಕೋಟಿ ಜನತೆಗೆ ನಾನು ಸಂಪೂರ್ಣವಾಗಿ ಕೊಡ್ತಕ್ಕಂತಲ್ಲಿ ಯಶಸ್ಸು ಕಂಡಿದ್ದೇನೆ ಅದನ್ನು ನೋಡಿದ ದಿನ ನೀವು ಬೇಕಾದ್ರೆ ಶಿವನ ಪಾದ ಸೇರ್ಕೊಳ್ಳಿ ಅಂತ ಹೇಳಿದ್ದೇನೆ ಅಲ್ಲಿವರೆಗೂ ನೀವು ಸಾಯಬಾರದು ಅಂತ ಹೇಳಿ ಅವ್ರಿಗೆ ಕೈ ಮುಟ್ಟಿ ಕೈ ಹಿಡಿದು ಹೇಳಿದ್ದೇನೆ ಆಸ್ಪತ್ರೆಯಲ್ಲಿ ಇದು ನನ್ನ ಶಪಥ ನನ್ನನ್ನು 2 ಬಾರಿ ಹೆಲ್ಮೆಟ್ ಹಾಕ್ತೇವೆ ಅಂದ್ರೆ ಆಕ್ಸಿಡೆಂಟ್ ಅಂದ್ರೆ ತಲೆ ಹೊಡ್ಕೋತೀರಿ ಆಯ್ತು ಬಾ ಅದು ಯೋಚನೆ ಮಾಡೋಣ ಆಯ್ತು ಬಿಡೋಣ ಅದೆಲ್ಲ ತೀರ್ಮಾನ ಮಾಡೋದ ನಾನು ಒಂದು ನಿಮಗೆಲ್ಲರಿಗೂ ಹೇಳಿ ಕೂತ್ಕೊಳ್ಳೋಣ ಇಲ್ಲಿ ಕೂತಾ ಇಲ್ಲಿ ನಾನು ಒಂದು ಈ ಸಭೆಯಲ್ಲಿ ಹೇಳ್ತಕ್ಕಂಥದ್ದು ನಾನು ಯಾಕೆ ಬಿಡೋ ಇಲ್ಲ ಬಿಡಿ ಅವರೆಲ್ಲ ನಮ್ಮ ಜನ ಬಿಡ್ರಪ್ಪ ತೊಂದರೆ ಇಲ್ಲ ಮಾತಾಡ್ಕೋತಾರೆ ಫ್ರೀಯಾಗಿ ಬಿಡಿ ತೊಂದರೆ ಇಲ್ಲ ಕೂತ್ಕೊಳ್ಳಿ ನಾನು ಈ ಸಭೆಯಲ್ಲಿ ನಾಡಿನ ಜನತೆಗೆ ಸಭೆಯ ಮುಖಾಂತರ ಹೇಳ್ತೇನೆ ನನ್ನ ಸರ್ಕಾರವನ್ನ ವಿಧಾನಸೌಧದಿಂದ ನಡೆಸಲ್ಲ ಈ ಸರ್ಕಾರ ನಡೆಯೋದು ಈ ರಾಜ್ಯದ ಪ್ರತಿ ವರ್ಗ ಏನಿದ್ದೀರಿ ನಾನು ಜಾತಿಯ ಮೇಲೆ ಹೇಳಲ್ಲ ಇವತ್ತು ರೈತ ವರ್ಗ ಯುವಕರ ವರ್ಗ ಮಹಿಳೆಯರ ವರ್ಗ ಕೂಲಿ ಕಾರ್ಮಿಕರ ವರ್ಗ ಕನಿಷ್ಠ ತಿಂಗಳಲ್ಲಿ ಒಂದೊಂದು ದಿನ ಈ ಒಂದು ವರ್ಗಕ್ಕೆ ಸೇರಿದಂಥವರನ್ನ ಪ್ರಗತಿಪರರು ಯಾರಿದ್ದಾರೆ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಯಾವ ರೀತಿ ಅವಕಾಶ ಇದೆ ಅಂತಕ್ಕಂಥದ್ದು ಸಾಧನೆ ಮಾಡಿರ್ತಕ್ಕಂಥವ್ರನ್ನ ತಿಂಗಳಲ್ಲಿ 4 ದಿನವೋ 5 ದಿನವೋ ಅವ್ರಿಗೆ ಅವಕಾಶ ಕೊಟ್ಟು ಅವರಿಂದ ಈ ರಾಜ್ಯದ ಆಡಳಿತ ನಡೀಬೇಕು ನನಗೆ ಫ್ರೀಡಂ ಆಪಲ್ ಕಲ್ತು ಬೇಕರಿ ಶುರು ಮಾಡಿದ್ದೀರಾ ಹಾಗಾದ್ರೆ ನಿಮ್ಮ ಕೇಕ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ